ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯಸ್ ಕಿಚನ್ ಆ್ಯಂಡ್ ವ್ಲಾಗ್. ಇವತ್ತು ನಾನು ನಿಮ್ಮ ಜೊತೆ ಯೆಲ್ಲೋ ಮೆಲನ್ ಜ್ಯೂಸ್, ತುಳುವಲ್ಲಿ ಇಬ್ಬುಲ ಅಥವಾ ವಿಬುಲ ಜ್ಯೂಸ್ ಅಂತ ಹೇಳ್ತೀವಿ. ತುಂಬಾ ತಂಪು ಈ ಆರೋಗ್ಯಕ್ಕೆ. ಸೊ ಅದರ ಜ್ಯೂಸ್ ಯಾವ ರೀತಿ ಮಾಡೋದಂತೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡುವ ಬನ್ನಿ. ಹಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯಸ್ ಕಿಚನ್ ಆ್ಯಂಡ್ ವ್ಲಾಗ್. ಇವತ್ತು ನಾನು ನಿಮ್ಮ ಜೊತೆ ಒಂದು ರೆಸಿಪಿ ಚಾನಲಲ್ಲಿ ಒಂದು ತುಂಬಾ ಹೆಲ್ತಿ ಆಗಿರುವಂಥ ಒಂದು ಜ್ಯೂಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಯಾವ ಜ್ಯೂಸ್ ಅಂತ ಹೇಳಿದ್ರೆ ಇದು. ಸೊ ನೋಡ್ತಾ ಇರ್ಬೋದು, ತುಳುವಲ್ಲಿ ಇಬುಲ ಅಂತಲೂ ಹೇಳ್ತಾರೆ, ಅಥವಾ ವಿಬುಲ ಅಂತಲೂ ಕರೀತಾರೆ. ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಮಸ್ಕ್ಮೆಲನ್ ಅಂತಲೂ ಹೇಳ್ಬೋದು. ಕರ್ಬೂಜ ಹೇಳ್ತೇವೆ ನೋಡಿ, ಕರ್ಬೂಜ ಟೈಪ್ ಇದು ಬರುತ್ತೆ. ಇದು ತುಂಬಾ ಹಣ್ಣಾಗಿರುವಂಥದ್ದು. ನೋಡಿ, ಹಣ್ಣಾದರೆ ನೋಡಿ ಈ ರೀತಿ ಇದು ಭಾಗ ಆಗುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ಇದರ ಜ್ಯೂಸ್. ಹಾಗೆ ಆರೋಗ್ಯಕ್ಕೆ ತುಂಬಾ ತಂಪು ಅಂತಲೇ ಹೇಳ್ಬೋದು. ತಾನಾಗಿ ಇದ್ರ ಸಿಪ್ಪೆ ನೋಡ್ತಾ ಇರ್ಬೋದು, ತಾನಾಗಿ ಇದ್ರ ಸಿಪ್ಪೆ ಹೇಳುತ್ತೆ ನೋಡ್ತಾ ಇರ್ಬೋದು, ಹಣ್ಣಾಗಿರುವಂಥದ್ದು. ತುಂಬಾ ಚೆನ್ನಾಗಾಗುತ್ತೆ ಇದರ ಒಂದು ಜ್ಯೂಸ್. ಸೊ ಕಾಯಿ ಆಗಿರುವಂಥ ಇಬ್ಬುಲ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಬರುತ್ತೆ. ಇದು ಕಾಯಿ ಇಬ್ಬುಲ ಸೌತೆಕಾಯಿ ಥರನೇ ಇರುತ್ತೆ. ಬಟ್ ಸೌತೆಕಾಯಿಯ ಏನು ಬೊಂಡು ಹೇಳ್ತೀವಿ ನೋಡಿ, ಅದರ ಬೀಜ ಇರುತ್ತೆ ನೋಡಿ, ಅದು ಕಹಿಯಾಗಿರುತ್ತೆ. ಬಟ್ ಇದು ತುಂಬಾ ಸಿಹಿಯಾಗಿರುತ್ತೆ. ಈವನ್ ಪದಾರ್ಥ ಮಾಡೋದಿತ್ತು ತುಂಬಾ ಚೆನ್ನಾಗಾಗುತ್ತೆ. ಸೊ ವಿಬುಲ ಇದರ ಜ್ಯೂಸ್ ಯಾವ ರೀತಿ ಮಾಡೋದು ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಇದರ ಜ್ಯೂಸು. ತುಂಬಾ ಆರೋಗ್ಯಕ್ಕೆ ತಂಪು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲಿಯಾದರೂ ವಿಬುಲ ಅಥವಾ ಇಬ್ಬುಲ ಎಲ್ಲಿಯಾದರೂ ಸಿಕ್ಕಿದ್ರೆ ಇದರ ಒಂದು ರೆಸಿಪಿನ ನೀವು ಖಂಡಿತವಾಗ್ಲೂ ಮಾಡಿ, ನಾನು ಮಾಡಿದ ರೀತಿಯಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಅಂತಲೂ ಹೇಳ್ಬೋದು. ಇಲ್ಲಿ ಹೊಸಬ್ರು ನನ್ನ ರೆಸಿಪೀಸ್ ಹಾಗೂ ಬ್ಲಾಗ್ಸ್ ನೋಡೋದಾದರೆ, ನಿಮಗೆ ನನ್ನ ರೆಸಿಪಿ ಹಾಗೂ ಬ್ಲಾಗ್ಸ್ ಇಷ್ಟವಾದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೀವು ನನ್ನ ಚಾನಲ್ನ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ರೆಸಿಪಿ ಹಾಗೂ ಬ್ಲಾಗ್ಸ್ನ ನೋಟಿಫಿಕೇಶನ್ ಕೂಡ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿದರೆ ಅಪ್ಡೇಟ್ಸ್ ಕೂಡ ಸಿಗುತ್ತೆ. ಸೊ ಪ್ಲೀಸ್ ಹೊಸೊಬ್ಬರು ನನ್ನ ಚಾನಲ್ ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಕೂಡ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ. ಹೊಸೊಬ್ರು ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿದ್ರಲ್ಲ, ಇದು ಹಣ್ಣಾಗಿರುವಂಥ ಇಬ್ಬುಲ ಅಥವಾ ವಿಬುಲ ಅಂತಲೇ ಹೇಳ್ಬೋದು. ಇಂಗ್ಲೀಷಲ್ಲಿ ಮಸ್ಕ್ ಮೆಲನ್ ಅಂತಲೂ ಹೇಳ್ತಾರೆ, ಅಥವಾ ಯೆಲ್ಲೋ ಮೆಲನ್ ಅಂತಲೂ ಹೇಳ್ಬೋದು, ಅಥವಾ ಕ್ಯಾನರಿ ಮೆಲನ್ ಅಂತಲೂ ಕೂಡ ಹೇಳ್ಕೊಳ್ಬೋದು. ಸೊ ಇದು ತುಂಬಾ ಹಣ್ಣಾಗಿರುವಂತಹ ಒಂದು ಇಬ್ಬುಲ. ನೋಡ್ತಾ ಇರ್ಬೋದು, ತಾನಾಗಿ ಇದು ಸಿಪ್ಪೆ ಬಿಡುತ್ತೆ. ಸೊ ನಾನು ಇದನ್ನು ಅರ್ಧ ಭಾಗದಷ್ಟು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಲ್ಲಿ ಮಿಡ್ಲಲ್ಲಿ ಇರುವಂಥ ಬೀಜಗಳನ್ನೆಲ್ಲ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿ ತೆಗಿಬೇಕು. ಹಾಗೆ ಅದರಲ್ಲಿ ಸಿಪ್ಪೆ ನೋಡಿ, ಹಿಂದೆಗಡೆಯಿಂದ ಸಿಪ್ಪೆ ಇರುತ್ತೆ, ಆ ಸಿಪ್ಪೆ ತಾನಾಗಿ ಏಳುತ್ತೆ. ತುಂಬಾ ಜೋರಾಗಿ ಹಣ್ಣಾದ ನಂತರ ಈ ಜ್ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಈ ಜ್ಯೂಸ್ ಮಾಡೋದಕ್ಕೆ ನಿಮಗೆ ದನದ ಹಾಲನ್ನು ಕಾಯಿಸ್ಕೊಂಡು ಅದನ್ನು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ತೆಂಗಿನಕಾಯಿಯ ಹಾಲು ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅದು ಕೂಡ ತುಂಬಾ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ವಿಬುಲ ಹಣ್ಣಿನ ಸಿಪ್ಪೆ ಎಷ್ಟು ಚೆನ್ನಾಗಿ ಸಿಪ್ಪೆ ಏಳ್ತಾ ಇದೆ ಅಂತ ಹೇಳಿ. ಸೊ ಇದು ಹಣ್ಣಾದ ನಂತರ ನೋಡ್ತಾ ಇರ್ಬೋದು, ಎಷ್ಟು ಈಸಿಯಾಗಿ ಸಿಪ್ಪೆ ತಾನಾಗಿ ಏಳುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಇವಾಗ ನೀವು ಚೆನ್ನಾಗಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಇದು ಜ್ಯೂಸ್ ಮಾಡೋದಕ್ಕೆ ನಿಮಗೆ ಬೆಲ್ಲ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಸಕ್ಕರೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಸಕ್ಕರೆಗಿಂತ ಬೆಲ್ಲ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಇಬ್ಬುಲ ಹಣ್ಣನ್ನು ನಾವು ಇವಾಗ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ವಿಬುಲ ಹಣ್ಣು ಇಲ್ಲಿ ತುಂಬಾ ಹಣ್ಣಾಗಿರೋದ್ರಿಂದ ಬೇಗನೆ ಸ್ಮೂತ್ ಆಗುತ್ತೆ. ನಿಮಗೆ ನನ್ನ ರೆಸಿಪೀಸ್ ಅಥವಾ ವ್ಲಾಗ್ಸ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವಾಗ ನಾನಿಲ್ಲಿ ಫ್ಲೇವರ್ಗೋಸ್ಕರ 2 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಜಜ್ಕೊಂಡಿರುವಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಲ್ಲ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಟೇಸ್ಟ್ ಬರುವಂಥದ್ದು. ಸಕ್ಕರೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಬೆಲ್ಲ ಹಾಕಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ನಾನು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು 4 ರಿಂದ 5 ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಕಾಯಿಸಿ ತಣ್ಣಗಾಗಿರುವಂಥ ದನದ ಹಾಲು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರುವಂಥ ಒಂದು ಕೋಲ್ಡ್ ಆಗಿರುವಂಥ ಹಾಲನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೀವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಕೆಲವರು ಇದಕ್ಕೆ ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ತಾರೆ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು ಕೂಡ. ಬಟ್ ಈ ರೀತಿ ಪ್ಲೇನ್ ಜ್ಯೂಸ್ ಮಾಡಿಕೊಂಡ್ರು ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು, ನಾನು ಇದನ್ನು ಗ್ಲಾಸಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಜ್ಯೂಸ್ ಇವಾಗ ರೆಡಿಯಾಗಿದೆ. ಇವಾಗ ನಿಮಗೆ ಇದರ ಮೇಲ್ಗಡೆನೆ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಗ್ರೈಂಡ್ ಮಾಡುವಾಗಲೂ ಅವಲಕ್ಕಿನ ಯೂಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಕೆಲವರು ಈ ರೀತಿ ಪ್ಲೇನ್ ಜ್ಯೂಸನ್ನು ಇಷ್ಟಪಡ್ತಾರೆ. ಇನ್ನು ಕೆಲವರು ಅವಲಕ್ಕಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೆಲವರು ತಿಂತಾರೆ, ಅದು ಕೂಡ ಚೆನ್ನಾಗಿರುತ್ತೆ.
ಎರಡೂ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಎಲ್ಲಿಯಾದರೂ ಈ ಒಂದು ಇಬ್ಬುಲ ಅಥವಾ ವಿಬ್ಬುಲ ಸಿಕ್ಕಿದರೆ ಈ ಜ್ಯೂಸನ್ನು ತಪ್ಪದೆ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆರೋಗ್ಯಕ್ಕೆ ತುಂಬಾ ತಂಪಂತನೂ ಕೂಡ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ರೆಸಿಪಿ ಅಥವಾ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಥ್ಯಾಂಕ್ ಯು.